KTM 200 ಡ್ಯೂಕ್ ಬಗ್ಗೆನೇ ಈ ಗಾಡಿ ಫುಲ್ ಕಂಪ್ಲೀಟಾಗಿ ಡಿಸ್ಮೆಂಟ್ಲ್ ಮಾಡಿದ್ವಿ. ಈ ಗಾಡಿಯಲ್ಲಿ ಏನಂದರೆ ಇಂಜಿನ್ ಸಪ್ರೇಟಾಗಿ ಮಾಡ್ತೀವಿ. ನೆಕ್ಸ್ಟ್ ಇಂಜಿನ್ನು ಕಂಪ್ಲೀಟಾಗಿ ಡಿಸ್ಮೆಂಟ್ಲಿಂಗ್ ಮಾಡ್ತೀವಿ. ನೆಕ್ಸ್ಟ್ ಇವಾಗ ಏನಂದರೆ ನಿಮಗೆ ಬಾಡಿ ಕಂಪ್ಲೀಟಾಗಿ ಡಿಸ್ಮೆಂಟ್ಲ್ ಮಾಡಿದ್ದೀವಿ. ಯಾಕಂದರೆ ಈ ವಿಡಿಯೋದಲ್ಲಿ ಏನಂದರೆ ನಾವು ಇಂಜಿನ್ ಹತ್ತಿರ ಬೆಡ್ಡಿಂಗಿಂದ ತೆಗೆಯೋದು ಅಂತ ಮಾತ್ರ ನಿಮಗೆ ತೋರಿಸಿದ್ವಿ ಈ ವಿಡಿಯೋದಲ್ಲಿ. ಪ್ಲಸ್ ಇನ್ನೊಂದು ಏನಂದರೆ ಈ ಗಾಡಿ KTM ಬಗ್ಗೆ ನೀವು ಫುಲ್ಲಾಗಿ ತಿಳ್ಕೊಬೇಕು ಅಂತಂದರೆ ಈ ಗಾಡಿನ ಫುಲ್ ಕಂಪ್ಲೀಟಾಗಿ ನಿಮಗೆ ಒಂದು ಎಜುಕೇಷನ್ ಪರ್ಪಸ್ಗೋಸ್ಕರ ಇವೆಲ್ಲ ಕಂಪ್ಲೀಟಾಗಿ ಒಂದು ವೀಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀವಿ. ಯಾಕಂದರೆ ಈ ಗಾಡಿದು ಫುಲ್ ಕಂಪ್ಲೀಟಾಗಿ ಪೇಂಟಿಂಗ್ಸು ಮತ್ತು ಇಂಜಿನ್ ಓವರಾಲಿಂಗ್ಸು ಎಲ್ಲ ಕಂಪ್ಲೀಟಾಗಿ ಈ ಗಾಡಿಯಲ್ಲಿ ಮಾಡ್ತಾಯಿದ್ದೀವಿ ಅಂತ ಮರದಂಗೆ ನಮ್ಮ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ. ಇದು ಬೇರೆಯವ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತಂದರೆ ಇದನ್ನು ದಯವಿಟ್ಟು ಶೇರ್ ಮಾಡಿ ಯಾಕೆ ಮರದಂಗೆ. ಯಾಕಂದರೆ ಧನ್ಯವಾದಗಳು. ಓಕೆ, ಮರದಂಗೆ ನಿಮ್ಮ ಫ್ರೆಂಡ್ಸ್ಗೂ ಇದನ್ನು ಶೇರ್ ಮಾಡಿ. ಓಕೆ ಅನ್ನೋದ ಈ ಕಾಂಡದಲ್ಲಿ ಫಸ್ಟ್ ಟೈಮ್ ನಾವು KTM ಗಾಡಿನ ನಾವು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ಮರದಂಗೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಅಂತ. ಯಾಕಂದರೆ ನಮ್ಮಲ್ಲಿ ಬ್ಯಾಂಗ್ಳೂರಲ್ಲಿ TMW ಬೈಕ್ ಸರ್ವಿಸ್ ಸೆಂಟ್ರ್ ಇದೆ, ಸರ್ವಿಸು ನೀವು ಮಾಡ್ಕೋಬೋದು. ಧನ್ಯವಾದಗಳು. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು TMW ಬೈಕ್ ಝೋನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೆಳೆಯ ಶಂಕರ್ ಮಾತಾಡ್ತಾಯಿದ್ದೀನಿ, ಫೌಂಡರ್ ಆಫ್ TMW ಗ್ರೂಪ್ಸ್. ಏನಪ್ಪ ಅಂದರೆ ಇವತ್ತು ವಿಷಯ ನೋಡ್ತೀವಿ ಅಂದರೆ ನಮ್ಮ KTM ಡ್ಯೂಕ್ 200cc ಈ ಗಾಡಿ ಬಗ್ಗೆನೇ ಇವತ್ತು ನಾವು ಫುಲ್ ಕಂಪ್ಲೀಟಾಗಿ ಇವತ್ತು ನಾವು ಒಂದು ವೀಡಿಯೋ ಮಾಡಿದ್ದೀವಿ. ಏನಂದರೆ ಇದರಲ್ಲಿ ಏನಂದರೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ನೆಕ್ಸ್ಟ್ ಈ ಗಾಡಿ ಬಗ್ಗೆ ಫುಲ್ ಕಂಪ್ಲೀಟಾಗಿ ನಿಮಗೆ ಒಂದು ಚಾಸಿನ ಯಾವ ಥರ ಒಂದು ಗಾಡಿನ ಬಿಚ್ಚಿ ಅಸೆಂಬ್ಲಿಂಗ್ ಮಾಡೋದು ಯಾವ ಥರ ಅಂತ ಫುಲ್ ಕಂಪ್ಲೀಟಾಗಿ ನಿಮಗೆ ನೆಕ್ಸ್ಟ್ ನಮ್ಮ ಅಪ್ಕಮಿಂಗ್ ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಅಪ್ಡೇಟ್ ಮಾಡ್ತೀವಿ. ಪ್ಲಸ್ ಇನ್ನೊಂದು ವಿಷಯ ಏನಂದರೆ ಫೋರ್ಕ್ ಯಾವ ಥರ ಮೋರಲ್ ಮಾಡೋದು, ಫೋರ್ಕ್ ಆಯಿಲ್ ಎಷ್ಟು ಹಾಕೋದು, ಓಕೆ, ವೈರಿಂಗ್ ರೂಟಿಂಗ್ ಯಾವ ಥರ ಮಾಡೋದು, ಆಮೇಲೆ ಗಾಡಿದು ಟ್ರಬಲ್ ಯಾವ ಥರ ಬಂದರೆ ಮಾಡೋದು, ಮತ್ತು ವೀಲ್ ಅಸೆಂಬ್ಲಿ ಯಾವ ಥರ ಮಾಡೋದು, ಚೈನ್ಸ್ ಪ್ಯಾಕೆಟು, ಪ್ಲಸ್ ಇನ್ಕ್ಲೂಡಿಂಗ್ ಏನಂದರೆ ಇಂಜಿನ್ನ ಯಾಕಂದರೆ ಇಂಜಿನ್ ಕೂಡ ಕಂಪ್ಲೀಟಾಗಿ ಡಿಸ್ಮೆಂಟ್ಲಿಂಗ್ ಮಾಡ್ತೀವಿ, ನೆಕ್ಸ್ಟ್ ವೀಡಿಯೋ ಹಾಕ್ತೀವಿ. ಪ್ಲಸ್ ಇಂಜಿನ್ನ ಯಾವ ಥರ ಓವರಾಲ್ ಮಾಡಬೇಕು, ಇಂಜಿನಲ್ಲಿ ಏನೇನು ಚೆಕ್ ಮಾಡಬೇಕು ಕೊಡೋದು ಎಲ್ಲನೂ A to Z ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮರದಂಗೆ ನಮ್ಮ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಧನ್ಯವಾದಗಳು.